ಎಲ್ಲೋ ನನ್ನ ಅಣ್ಣ ತಮ್ಮಂದಿರ, ಇವತ್ತು ನಾನು ನಿಮಗೆ ಪಬ್ಜಿದು ಸೌಂಡ್ ಹೇಗೆ ಇನ್ಕ್ರೀಸ್ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ. ತುಂಬ ಜನರಿಗೆ ಪ್ರಾಬ್ಲಮ್ ಆಗುತ್ತೆ. ಪಬ್ಜಿಯ ಸೌಂಡು ತುಂಬ ಕಮ್ಮಿ ಇರುತ್ತೆ, ಎನ್ಮಿ ಯಾವ ಕಡೆ ಬರ್ತಿದ್ದಾರೆ ಅನ್ನೋದು ಗೊತ್ತಾಗಲ್ಲ, ಆಡೋದು ತುಂಬ ಕಷ್ಟ ಆಗೋಗುತ್ತೆ. ಸೊ ಎನಿಮಿನ ಡಿಟೆಕ್ಟ್ ಮಾಡಬೇಕು ಅನ್ನೋದಿದ್ರೆ ಸೌಂಡು ತುಂಬಾ ಇಂಪಾರ್ಟೆಂಟು. ಸೌಂಡು ಕ್ಲಿಯರ್ ಆಗಿದ್ದು, ತುಂಬ ಲೌಡ್ ಆಗಿದ್ದರೆ ಎಲ್ಲಿಂದ ಬರ್ತಿದ್ದಾರೆ ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ. ಅದಕ್ಕೆ ನೀವೊಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕು. ಪ್ಲೇಸ್ಟೋರ್ ಓಪನ್ ಮಾಡಿ, ಅಲ್ಲಿ ಸರ್ಚ್ ಬಾರಲ್ಲಿ ಸೌಂಡ್ ಇನ್ಕ್ರೀಸರ್ ಅಂತ ಒಂದು ಆ್ಯಪ್ ಸಿಗುತ್ತೆ. ಸೌಂಡ್ ಇನ್ಕ್ರೀಸರ್ ಅಂತ ಟೈಪ್ ಮಾಡಿದಾಗ ಇಲ್ಲಿ ವ್ಯಾಲ್ಯೂಮ್ ಬೂಸ್ಟರ್ ಗುಡ್ ಇವಿ ಅಂತ ಇರುತ್ತೆ. ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡು, ನಾವು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಓಪನ್ ಅಂತ ತೋರಿಸ್ತಾ ಇದೆ. ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿದ್ಮೇಲೆ ಕೆಳಗಡೆ ಅಡ್ವರ್ಟೈಸ್ಮೆಂಟ್ ಬಂದಿರುತ್ತೆ. ಇಲ್ಲಿ ಆ್ಯಪ್ ಓಪನ್ ಆಗಿರುತ್ತೆ, ಸ್ಟಾಪ್ ಆ್ಯಪ್ ಅಂತ ಬರುತ್ತೆ. ನೀವು ಇದನ್ನು ಯೂಸ್ ಮಾಡಿ, ಬಂದ್ ಮಾಡೋ ಟೈಮಲ್ಲಿ ಸ್ಟಾಪ್ ಆ್ಯಪನ್ನು ಯೂಸ್ ಮಾಡಿ. ಇಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ, ಇಲ್ಲಿ ಬೂಸ್ಟ್ ಅಂತ ಇದೆಯಲ್ಲ, ಇದನ್ನು ಒಂದು 15ರಿಂದ 20% ಒಳಗಡೆ ಇಲ್ಲಿ ಬರೆದಿದ್ದಾರೆ ನೋಡ್ಬೋದು. ನೀವು 40%ಗಿಂತ ಜಾಸ್ತಿ ಇದ್ದರೆ ನಿಮ್ಮ ಕಿವಿ ಒಡೆದೋಗ್ಬೋದು ಅಂತ. ಸೊ ಇದನ್ನು ನೀವು ಕೇವಲ 16ರಿಂದ 20, ಇಲ್ಲಿ ನೋಡಿ, ಜಾಸ್ತಿ ಕಮ್ಮಿ ಮಾಡಲಿಕ್ಕಾಗತ್ತೆ. 100ರವರೆಗೂ 60ರವರೆಗೂ ಮಾಡಲಿಕ್ಕಾಗತ್ತೆ. 40ರವರೆಗೆ ಮ್ಯಾಕ್ಸಿಮಮ್ ನೀವು ಮಾಡಿಬೋದು ಅಂತ ಬರೆದಿದ್ದಾರೆ. ನನ್ನ ಪ್ರಕಾರ ಒಂದು 15-16 ಸರಿಯಾಗಿರುತ್ತೆ. 15, 16 ಅಥವಾ 19, 20ರೊಳಗೆ ಮ್ಯಾಕ್ಸಿಮಮ್ ಇಟ್ಕೊಳ್ಳಿ. ಈ ಆ್ಯಪ್ನ ಬ್ಯಾಕ್ಗ್ರೌಂಡಲ್ಲಿ ರನ್ನಿಂಗ್ ಮಾಡಲಿಕ್ಕೆ ಹಾಗೆ ಬಿಟ್ಟಿರಿ. ಕರೆಕ್ಟಾಗಿ ನೀವು ನಿಮ್ಮ ಪಬ್ಜಿ ಓಪನ್ ಮಾಡಿ ನೀವು ಗೇಮ್ ಪ್ಲೇ ಮಾಡುವಾಗ ನಿಮಗೆ ಸೌಂಡ್ ಜಾಸ್ತಿ ಆಗಿರೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಈ ವಿಡಿಯೋನ ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಸಿಕ್ಕಿರೋ ಯಾವ್ಯಾವುದೋ ಫೋಟೋಕ್ಕೆ ಲೈಕ್ ಮಾಡ್ತೀರಾ. ಪ್ಲೀಸ್ ಫ್ರೆಂಡ್, ಈ ವಿಡಿಯೋಗೂ ಕೂಡ ಲೈಕ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೆಕ್ಸ್ಟು ಪಬ್ಜಿ ಹ್ಯಾಕ್ ಬಗ್ಗೆ ಕನ್ನಡದಲ್ಲಿ ವಿಡಿಯೋ ಮಾಡ್ತೀನಿ. ಮತ್ತು ಪಬ್ಜಿಗೋಸ್ಕರ ಯಾವ ಮೊಬೈಲ್ ಒಳ್ಳೆ ಇದೆ, ಪಬ್ಜಿ ಆಡೋದಕ್ಕೆ ಬಜೆಟಲ್ಲಿ ಯಾವ ಇಯರ್ಫೋನ್ ತೊಗೋಬೇಕು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಣ್ಣ ತಮ್ಮ ಅಂತ ಹೇಳಿ ನನಗೆ ಸಪೋರ್ಟ್ ಮಾಡಿ.